ಏನಮ್ಮ? ನಿಜ ಹೇಳು ಪಟಾಕಿ, ಡಾಕ್ಟರ್ ಸರ್ ನಿಜವಾಗ್ಲೂ ಪ್ರೇಮನ ಪ್ರೀತಿ ಮಾಡಿದ್ರ? ಏನು ಯೋಚನೆ ಮಾಡ್ತಿದ್ಯಾ? ಡಾಕ್ಟರ್ ಸರ್ ಹೀಗೆಲ್ಲ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ನನಗ್ ನಂಬಕ್ ಆಗ್ತಿಲ್ಲ. ಶ್ರೀಧರ್, ಬೇಡ. ಅವರಮ್ಮ ಅವನನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ, ಬಿಟ್ಬಿಡು. ಏನು ನೋಡ್ತಿದ್ಯಾ? ಬಾರು ನನ್ ಜೊತೆ. ಬಾರು ರಾಮ್, ನಿನಗೂ ಸ್ನೇಹನ್ಗೂ ಮದುವೆ ಮಾಡಿಸ್ತೀನಿ ಕಣೋ. ಬಾರೋ ಅಣ್ಣ, ಬಾಣ ಹೋಗೋಣ. ನಿಂಗ ಪ್ರೇಮ ಬೇಡ ಅಣ್ಣ. ಏನ್ ಯೋಚಿಸ್ತಿದ್ಯಾ ರಾಮ್? ನಿಮ್ಮಮ್ಮ ಅಷ್ಟ್ ಕರೆದ್ರು ಯಾಕೆ ಬರ್ತಿಲ್ಲ? ಅಣ್ಣ ನೋಡು ರಾಮ್, ನಿಕ್ಕೋಸ್ಕರ ಕಾಯ್ತಾ ಇದ್ದೀನಿ. ನೀನ್ ಈ ಕಲ್ಲಿನ ಹಾಗೆ ಸೈಲೆಂಟ್ ಆಗಿ ನಿಂತಿರೋದು, ನಮ್ ಜೊತೆ ಬರೋದಕ್ಕೆ ಹಿಂಜರಿತಾ ಇರೋದನ್ನ ನನ್ ಕೈ ನೋಡಕ್ ಆಗ್ತಿಲ್ಲ ರಾಮ್. ತುಂಬಾ ಹಿಂಸೆ ಆಗ್ತಿದೆ. ಪ್ಲೀಸ್ ರಾಮ್, ಬಾ, ನಾವ್ ಡ್ಯಾಡಿ ಹತ್ರ ಹೋಗೋಣ. ಅವ್ರು ಎಲ್ಲ ಸರಿ ಮಾಡ್ತಾರೆ. ಹೇ ರಾಮ್, ಬಾರೋ ಹೋಗೋಣ. ನಿನ್ನ ಮೇಲೆ ಅವ್ರ ಋಣ ಇದೆ ಅಂತ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ ರಾಮ್? ಯೋಚನೆ ಮಾಡ್ಬೇಡ. ನಿನ್ನ ಅವರು ಓದಿಸಿ ಬೆಳೆಸಿ ದೊಡ್ಡವನ್ ಮಾಡಿದ್ದಕ್ಕೆ ಎಷ್ಟು ಖರ್ಚಾಗಿದೆಯೋ ಹೇಳೋಕ್ ಹೇಳು. ನಾನು ಅದನ್ನ ಒಂದು ಪೈಸಾ ಬಿಡದೆ ಸೆಟಲ್ ಮಾಡ್ತೀನಿ. ನಿಂಗದ್ರ ಬಗ್ಗೆ ಯಾವ ಗಿಲ್ಟು ಬೇಡ. ರಾಮ್, ನಾವ್ ಅನ್ಕೊಂಡಿರೋ ಹಾಗೆ ಮದ್ವೆ ಆಗೋಣ. ನಾವ್ ಕನ್ಸ್ಕೊಂಡಿರೋ ಹಾಗೆ ಜೀವನ ಮಾಡೋಣ. ರಾಮ್, ಸ್ನೇಹನ್ಗಿಂತ ನಿನಗೆ ಒಳ್ಳೆ ಹುಡುಗಿ ಸಿಗಲ್ಲ ಕಣೋ. ಸ್ನೇಹ ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾಳೆ. ಸ್ನೇಹನ್ ಬಿಟ್ಟು ನೀನು ಪ್ರೇಮನ್ ಮದುವೆ ಆದ್ರೆ ನಿನ್ ಜೀವನ ನರಕ ಆಗೋಗುತ್ತೆ ಕಣೋ. ಬಾಪ್ ಬಾ ರಾಮ್. ರಾಮ್, ಏನೋ ಯೋಚಿಸ್ತಿದ್ಯಾ? ಸ್ನೇಹ ಮಾತು ಕೇಳು, ನಮ್ ಜೊತೆಗ್ ಬಾ, ನಾನೇ ನಿಂಗೆ ಮದುವೆ ಮಾಡಿಸ್ತೀನಿ. ತುಂಬಾ ಯೋಚನೆ ಮಾಡ್ಬೇಡ ಕಣೋ. ರಾಮ್, ಇದು ನಿನ್ನ ಜೀವನ, ನಿನ್ನ ಭವಿಷ್ಯ ಕಣೋ. ಯಾರ್ದೋ ಮಾತು ಕಟ್ಬಿದ್ದು ನಿನ್ ಜೀವನನೇ ಹಾಳು ಮಾಡ್ಕೋಬೇಡ. ಬಂಗಾರದಂತ ಸ್ನೇಹನ ಕಳ್ಕೋಬೇಡ ಕಣೋ. ರಾಮ್, ಬೇಡ್ಕೊತೀನಿ ನಿನ್ನ ಹತ್ರ, ದಯವಿಟ್ಟು ನಮ್ ಜೊತೆ ಬಾರೋ ಬಾರೋ. ಅಮ್ಮ, ಒಂದ್ ನಿಮಿಷ. ರಾಮ್, ರಾಮ್ ಬೇಡ ಕಣೋ. ರಾಮ್, ರಾಮ್ ನನ್ ಮಾತು ಕೇಳು ರಾಮ್. ಜೀವ ಕೊಟ್ಟವಳು, ತುತ್ತು ಇಟ್ಟವಳು, ಭೂಮಿ ಮೇಲೆ ಒಬ್ಬಳೇ. ಬುದ್ಧಿ ಬಂದಾಗಿಂದ ನಾನು ಯಾವತ್ತು ದೊಡ್ಡಮ್ಮನ ಮಾತು ಮೀರಿಲ್ಲ. ಪ್ರಾಣ ಒತ್ತೆ ಇಟ್ಟು ಜನ್ಮ ನೀಡುವಳು, ತಾಯಿ ಇಲ್ಲಿ ಒಬ್ಬಳೇ. ನಾನು ಜೀವಂತವಾಗಿರೋವರೆಗೂ ಕಾಣುವ ದೈವ ಅದು ಸಾಧ್ಯನೂ ಇಲ್ಲ. ಕಂಬನಿ ಇಟ್ಟರೆ ಮತ್ತೆ ಅರ್ಥ ಎಲ್ಲಿದೆ? ನಾನು ಅವ್ರ ಮಾತು ಮೀರಿದ್ದೀನ, ಕರುಣೆ ಅವರು ಕೂಡ ಜೀವಂತವಾಗಿರಲ್ಲ. ನಿಂತರೆ ನನ್ನ ಸಿರೆ ನನ್ನ ಕೊಂದಿದೆ. ನನ್ನ ಜೀವನದಲ್ಲಿ ಎಲ್ಲ ನಿರ್ಧಾರ ತಗೊಂಡಿರೋದು ದೊಡ್ಡಮ್ಮನೆ. ಇವತ್ತು ಈ ಮದ್ವೆ ನಿರ್ಧಾರನು ಅವರೇ ತಗೊಂಡಿದ್ದಾರೆ. ನನಗಿಷ್ಟ ಇದೆಯೋ ಇಲ್ವೋ, ಮುಂದೆ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಆದ್ರೆ ನಾನು ಅವ್ರ ನಿರ್ಧಾರನೇ ಪಾಲಿಸ್ತೀನಿ. ಅವ್ರ ಮಾತು ಮೀರಿ ನಡೆದು ಗೊತ್ತಿಲ್ಲ ನನಗೆ, ನಡೆಯೋದು ಇಲ್ಲ.
ಪಟಾಕಿ, ಏನಮ್ಮ? ನಿಜ ಹೇಳು ಪಟಾಕಿ, ಡಾಕ್ಟರ್ ಸರ್ ನಿಜವಾಗ್ಲೂ ಪ್ರೇಮನ ಪ್ರೀತಿ ಮಾಡಿದ್ರಾ? ಏನು ಯೋಚನೆ ಮಾಡ್ತಿದ್ಯಾ? ಡಾಕ್ಟರ್ ಸರ್ ಹೀಗೆಲ್ಲ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ನನಗ್ ನಂಬಕ್ಕಾಗ್ತಿಲ್ಲ. ನನ್ಗನ್ನಿಸ್ತಾ ಇದೆ ನೀನು ಪ್ರೇಮನು ಸೇರ್ಕೊಂಡು ಸುಳ್ಳು ಹೇಳ್ತಿದ್ದೀರಾ ಅಂತ. ನಾನ್ ನಿನ್ ಅಮ್ಮ, ನೋಡು, ನನ್ನ ಹತ್ರ ಸುಳ್ಳು ಹೇಳಿದ್ರೆ ಸರಿ ಇರಲ್ಲ. ನಿಜ ಹೇಳು. ಎಲ್ರ ಮುಂದೆ ನಾನು ಏನ್ ಹೇಳ್ದೆ ಅದೇ ಸತ್ಯನಮ್ಮ. ಮತ್ತ್ಯಾಕೆ ಅದನ್ನೇ ಕೇಳ್ತಾ ಇದೀಯಾ? ಇಲ್ಲ ಕಣೋ, ನೀ ನನ್ನ ಹತ್ರ ಏನೂ ಮುಚ್ಚಿಡ್ತಿದ್ಯಾ. ಪಾಪ ಕಣೋ ಡಾಕ್ಟರ್ ಸರ್, ಎಲ್ರ ಮುಂದೆ ಮಾನ ಮರ್ಯಾದೆ ಹೊಟ್ಟೋಯ್ತು ಅವ್ರಿಗೆ. ಎಲ್ರಿಗೂ ಒಳ್ಳೇದ್ ಮಾಡೋ ಅವ್ರಿಗೆ ಇಷ್ಟೆಲ್ಲ ಅನ್ಯಾಯ ಆದ್ರೆ ದೇವ್ರ ಮೇಲೆ ಕಣೋ. ನೋಡು, ನನ್ನ ಹತ್ರನಾದ್ರೂ ನಿಜ ಹೇಳು, ನಾನು ನಿನ್ನ ಅಮ್ಮ ಕಣೋ. ಇಲ್ಲಮ್ಮ, ಅದೇ ಸತ್ಯ. ನೋಡು ಪಟಾಕಿ, ಸತ್ಯ ಒಂದಲ್ಲ ಒಂದಿನ ಹೊರಗ್ ಬರುತ್ತೆ. ಅವತ್ ನೀನ್ ಹೇಳಿದ್ದೇನಾದ್ರೂ ಸುಳ್ಳು ಅಂತ ನನಗ್ ಗೊತ್ತಾದ್ರೆ ಅವತ್ತಿಂದ ಈ ನಿನ್ನಮ್ಮ ನಿನ್ನ ಹತ್ರ ಮಾತಾಡಲ್ಲ. ಆದ್ರೆ ಒಂದ್ ವಿಷಯ ದೊಡ್ಡಮ್ಮ, ಇವತ್ ನೀವು ನನ್ನ ನಂಬೋಕೆ ಸರಿಯಾದ ಸಾಕ್ಷ್ಯಗಳೇ ಸಿಗ್ಲಿಲ್ಲ. ಆದ್ರೆ ಒಂದಲ್ಲ ಒಂದಿನ ಆ ಪ್ರೇಮ ನಿಜವಾದ ಬಣ್ಣ ಏನು ಅಂತ ನಾನ್ ಪ್ರೂವ್ ಮಾಡೇ ಮಾಡ್ತೀನಿ. ಅಂದ್ರೆ ದೊಡ್ಡಮ್ಮ ಹೇಳಿದ್ರು ಅಂತ ನೀನ್ ಪ್ರೇಮನ್ ಮದ್ವೆ ಆಗ್ಬಿಡ್ತೀಯಾರ? ನನ್ನ ನಡು ನೀರಲ್ಲಿ ಕೈ ಬಿಟ್ಟು ಹೋಗ್ತೀಯ? ನಿನ್ನ ಬಿಟ್ಟು ಬದುಕೋ ಶಕ್ತಿ ನನ್ಗಿದೆ ಅಂತ ಅನ್ಕೊಂಡಿದ್ಯಾರ? ಹೇ ರಾಮ್, ಯಾಕೋ ಹೇಗ್ ಮಾತಾಡ್ತಿದ್ಯಾ? ನಿನಗೆ ಒಳ್ಳೆ ಜೀವನ ಸಿಗ್ತಾ ಇದೆ, ಅದನ್ನ ಹಾಳು ಮಾಡ್ಕೋತೀಯೇನೋ? ನೋಡು ರಾಮ್, ನಿನ್ನ ಹೊತ್ತು ಹೆತ್ತವಳು ನಾನು ಕಣೋ. ನನಗಿಂತ ನಿನಗೆ ನಿನ್ ದೊಡ್ಡಮ್ಮನ್ ಮಾತೇ ಹೆಚ್ಚಾಗೋಯ್ತಾ? ಆಗ್ಲೇ ಹೇಳಿದ್ನಲ್ಲ ರಾಮ್, ನಿನ್ ಮೇಲಿರೋ ಅವ್ರ ಋಣ ಭಾರತ್ ಬಗ್ಗೆ ಯೋಚನೆ ಮಾಡ್ಬೇಡ. ನಿನ್ನ ಅವ್ರು ಓದಿಸಿ ಬೆಳೆಸಿ ದೊಡ್ಡೋನ್ ಮಾಡಿದ್ರೆ ಎಷ್ಟು ಖರ್ಚಾಗಿದೆ ಅಂತ ಹೇಳೋಕ್ ಹೇಳು. ನಾನು ಈಗ್ಲೇ ಈ ಕೂಡಲೇ ಸಿಂಗಲ್ ಚೆಕ್ ನಲ್ಲಿ ಎಲ್ಲ ಸೆಟಲ್ ಮಾಡ್ತೀನಿ. ಹೇಳು ರಾಮ್, ಅವ್ರಿನ ಖರ್ಚು ಮಾಡಿರೋದಕ್ಕೆ 4 ಪಟ್ಟು ಅಮೌಂಟ್ ನ ಸೆಟಲ್ ಮಾಡ್ತೀನಿ. ಸ್ನೇಹ, ಎಷ್ಟೇ ಬೆಲೆ ಕಟ್ಟಿದ್ರು ದೊಡ್ಡಮ್ಮ ನಿರ್ಧಾರದಿಂದ ನನ್ನ ದೂರ ಮಾಡಕ್ಕಾಗಲ್ಲ. ನನ್ನ ದೊಡ್ಡಮ್ಮನೇ ನನಗೆಲ್ಲ. ಇವತ್ ನಾನೇನಾದ್ರೂ ಆಗಿದ್ದೀನಿ ಅಂದ್ರೆ ಅದಕ್ಕೆ ಇವರೇ ಕಾರಣ. ಇವ್ರ ಮಾತು ಮೀರೋದು ಒಂದೇ, ನಾನು ಕೊಂದ್ಕೊಳ್ಳೋದು ಒಂದೇ. ಅವ್ನು ಹೇಳಿದ್ ಕೇಳ್ತೀಯ ಮಹೇಶ್ವರಿ? ನಿಜವಾದ ಪ್ರೀತಿನ ಹಣದಿಂದ ಬೆಲೆ ಕಟ್ಟೋದಕ್ಕಾಗಲ್ಲ. ನೀನಾಗ್ಲಿ ಸ್ನೇಹ ಆಗ್ಲಿ ನನ್ನ ಮಗನ ನನ್ನಿಂದ ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಈ ನಿನ್ ದೊಡ್ಡಮ್ಮ ನಿನಗೆ ಯಾವತ್ತೂ ಕೆಟ್ಟದ್ ಮಾಡಿಲ್ಲ, ಕೆಟ್ಟದ್ ಬಯಸಿಲ್ಲ. ಇವತ್ತು ನಾನು ತಗೊಂಡಿರೋ ನಿರ್ಧಾರದಿಂದ ನಿನಗೆ ಸದ್ಯಕ್ಕೆ ಹಿಂಸೆ ಅನ್ಸ್ಬೋದು. ಇವತ್ತು ನಾನು ತಗೊಂಡಿರೋ ನಿರ್ಧಾರದಿಂದ ನಿನ್ ಬದುಕು ಯಾವಾಗ್ಲೂ ಹಸನಾಗಿರತ್ತೆ. ನನ್ ಮೇಲೆ ಆಣೆ ಮಗ್ನೆ, ಪ್ರೇಮ ನಿನ್ ಬಾಳ್ ಬೆಳಗೋ ಸಂಗಾತಿ ಆಗ್ತಾಳೆ. ನೋಡ್ತಾ ಇರು. ಶ್ರೀಧರ್, ರಾಮ್ನ ಕರ್ಕೊಂಡು ಹೋಗು. ಹೋಗು ಕಂದ, ಹೋಗಿ ರೆಡಿ ಹಾಕು. ಬಾಮಣ್ಣೆ, ಇಲ್ಲ, ನಾನ್ ನನ್ ಮಗನ ಕಳ್ಸೋದಿಲ್ಲ. ರಾಮ್ ಒಪ್ಕೋಬೇಡ ಕಣೋ, ಅವ್ರ ಜೊತೆ ಹೋಗ್ಬೇಡ ಕಣೋ, ಬರಲ್ಲ ಅಂತ ಹೇಳು ರಾಮ್. ರಾಮ್ ರಾಮ್ ಬೇಡ ರಾಮ್. ರಾಮ್ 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 ಮಾ,
ನನ್ನ ಕ್ಷಮಿಸ್ಬಿಡಮ್ಮ. ನೀನು ನನ್ನ ಕ್ಷಮಿಸ್ಬಿಡು ಸ್ನೇಹ. ರಾಮ್ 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 ನನ್ ಮಾತು ಕೇಳು. ರಾಮ್ ರಾಮ್ ಬಾರು. ಅಯ್ಯೋ. ಎಲ್ಲ ಸೇರಿ ನನ್ ಮಗನ ಹಾಳ್ ಬಾವಿಗೆ ತಳ್ಬಿಟ್ರಿ ಅಲ್ವಾ? ಒಂದು ಮಾತನ್ನ ನೆನ್ಪಿಟ್ಕೊಳ್ಳಿ, ಆ ಪ್ರೇಮ ಯಾವತ್ತೂ ನನ್ ಸೊಸೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನನ್ ಸೊಸೆ ಯಾವತ್ತಿದ್ರು ಸ್ನೇಹನೇ. ಒಂದಲ್ಲ ಒಂದಿನ ನನ್ ಮನೆಗೆ ಸ್ನೇಹ ಸೊಸೆಯಾಗಿ ಬಂದೇ ಬರ್ತಾಳೆ. ಇದು ಶತಸಿದ್ಧ. ಪಂಚಮಿ, ಎಲ್ಲ ಸೇರ್ಕೊಂಡು ನನ್ ರಾಮ್ನ ನನ್ನಿಂದ ದೂರ ಮಾಡ್ಬಿಟ್ರು. ಇಲ್ಲ ಇಲ್ಲ, ನನ್ ರಾಮ್ ಬೇಕು. ರಾಮ್ ವಾಪಸ್ ಬಂದ್ಬಿಡು ರಾಮ್. ರಾಮ್ ನಿನ್ ಬಿಟ್ಟು ನನ್ ಬದುಕಕ್ ಆಗಲ್ಲ ರಾಮ್. ರಾಮ್ ಸ್ನೇಹ ಏನಾಯ್ತಮ್ಮ? ಸ್ನೇಹ ಕಿಡಿ ಹೋಗಿ ನೀರ್ ತಗೊಂಡ್ ಬಾ. ಸ್ನೇಹ ಸ್ನೇಹ ಮಾತಾಡು. ಸ್ನೇಹ ಸ್ನೇಹ ಕಣ್ಬಿಡಮ್ಮ. ಸ್ನೇಹ ಸ್ನೇಹ ಮಾತಾಡಮ್ಮ. ಏನಾಯ್ತೆ? ಕಣ್ಬಿಡು ಸ್ನೇಹ, ಮಾತಾಡಮ್ಮ. ಸ್ನೇಹ ಸ್ನೇಹ ಆಂಟಿ ಆಂಟಿ ರಾಮ್ ಆಂಟಿ. ರಾಮ್